ನಮಸ್ಕಾರ ಸ್ನೇಹಿತರೆ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ವಾಯ್ಸ್ ರೆಕಾರ್ಡ್ ಮಾಡ್ತೇವೆ. ಆಡಿಯೋ ರೆಕಾರ್ಡ್ ಮಾಡಿದಾಗ ಅದರಲ್ಲಿ ಸ್ವಲ್ಪ ಬೇಸ್ ಬರಬೇಕು, ನಾಯ್ಸ್ ಇರೋದನ್ನು ನಾವು ರಿಮೂವ್ ಮಾಡಬೇಕು ಅಂದರೆ ಹೇಗೆ ಮಾಡೋದು? ಸೊ ಅದು ಇವತ್ತು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲದಿದ್ದರೆ ಸ್ನೇಹಿತರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಯೂಟ್ಯೂಬ್ ರಿಲೇಟೆಡ್ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಕೂಡ ಅದರ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಸ್ನೇಹಿತರೆ, ವಿಡಿಯೋ ಮುಂದುವರ್ಸೋಣ. ಸ್ನೇಹಿತರೆ, ನಾನಿಲ್ಲಿ ಒಂದು ಕ್ಲಿಪ್ ತೊಗೊಂಡಿಟ್ಟಿದ್ದೀನಿ, ಅದನ್ನು ನಾನು ಮೊದಲು ಪ್ಲೇ ಮಾಡಿ ತೋರಿಸ್ತೀನಿ. ಸೊ ಈ 3 ಕ್ಲಿಪ್ಗಳಿವೆ. ಇದರಲ್ಲಿ ಫಸ್ಟ್ ಕ್ಲಿಪ್ ನಾನು ಆಡಿಯೋ ರೆಕಾರ್ಡ್ ಮಾಡಿರೋದು, ಇದನ್ನು ನಾನು ಪ್ಲೇ ಮಾಡಿ ತೋರಿಸ್ತೀನಿ. ಮೊದಲು ಇದನ್ನು ಕೇಳಿ. ಲೈವ್ ಕನ್ನಡ ಟಿವಿ, ಪ್ರತಿಯೊಂದು ಮಾಹಿತಿ ನಿಮ್ಮ ಅಂಗೈಯಲ್ಲಿ. ಸೊ ಇದೊಂದು ಆಡಿಯೋ ರೆಕಾರ್ಡ್ ಮಾಡಿರೋದು, ಫಸ್ಟ್ ಮಾಡಿದ್ದು. ಇನ್ ಸೆಕೆಂಡ್ ನಾನು ಇದನ್ನು ಎಡಿಟ್ ಮಾಡಿರೋದು. ಇಲ್ಲಿ ನೋಡಿ 8 ಫೈನಲ್ ಅಂತ ಇದೆ, ಇದು ನಾನು ಎಡಿಟ್ ಮಾಡಿರೋದು. ಲೈವ್ ಕನ್ನಡ ಟಿವಿ, ಪ್ರತಿಯೊಂದು ಮಾಹಿತಿ ನಿಮ್ಮ ಅಂಗೈಯಲ್ಲಿ. ಸೊ ಇದು ನಾನು ಎಡಿಟ್ ಮಾಡಿರೋದು, ಅಂದರೆ ನಾಯ್ಸ್ ಎಲ್ಲ ತೆಗೆದು ಬೇಸನ್ನು ಹಾಕಿ ಒಂದು ಒಳ್ಳೆ ಕ್ವಾಲಿಟಿಯ ಆಡಿಯೋ ರೆಕಾರ್ಡ್ ಮಾಡಿರೋದು. ಸೊ ಇದನ್ನೆಲ್ಲ ಸೇರಿಸಿ ನಾನೊಂದು ಇಲ್ಲಿ ಕ್ಲಿಪ್ ರೆಡಿ ಮಾಡಿದ್ದೀನಿ. ಇದನ್ನು ಲೈವ್ ಕನ್ನಡ ಟಿವಿ, ಪ್ರತಿಯೊಂದು ಮಾಹಿತಿ ನಿಮ್ಮ ಅಂಗೈಯಲ್ಲಿ. ಸೊ ನೋಡಿ ಸ್ನೇಹಿತರೆ, ಇನ್ನೊಮ್ಮೆ ನಾನು ಇಲ್ಲಿ ಪ್ಲೇ ಮಾಡ್ತೀನಿ, ಕೇಳಿ ಇದನ್ನು. ಲೈವ್ ಕನ್ನಡ ಟಿವಿ, ಪ್ರತಿಯೊಂದು ಮಾಹಿತಿ ನಿಮ್ಮ ಅಂಗೈಯಲ್ಲಿ. ಸೊ ಇದೇ ರೀತಿ ನೀವು ಕೂಡ ಮಾಡ್ಬೋದು ಸ್ನೇಹಿತರೆ. ಅದಕ್ಕಾಗಿ ನಿಮಗೆ ನಾನು ಇಲ್ಲಿ ಒಂದು ಸಾಫ್ಟ್ವೇರ್ ಸಜೆಸ್ಟ್ ಮಾಡ್ತಾ ಇದ್ದೀನಿ, ಇದು ನೀವು ಕಂಪ್ಯೂಟರ್ನಲ್ಲಿ ಯೂಸ್ ಮಾಡಬೇಕಷ್ಟೆ. ಸೊ ಇಲ್ಲಿ ನೋಡಿ, ಆಡಾಸಿಟಿ ಅನ್ನೋ ಇಲ್ಲಿ ಒಂದು ಸಾಫ್ಟ್ವೇರ್ ಇದೆ. ಇದು ಫ್ರೀ ಆಗಿದೆ ಸ್ನೇಹಿತರೆ, ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಸೊ ಇಲ್ಲಿ ಈ ನಾನು ಆಡಿಯೋ ರೆಕಾರ್ಡ್ ಮಾಡಿರೋದನ್ನು ಕ್ಲಿಪ್ ಇದೆಯಲ್ಲ, ಇದನ್ನು ನಾನಿಲ್ಲಿ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡ್ತೀನಿ. ಸೊ ಇಲ್ಲಿ ಬಂತು ನೋಡಿ. ಸೊ ಬಂದಮೇಲೆ ಮೊದಲೇನು ಮಾಡಬೇಕು ಸ್ನೇಹಿತರೆ, ಇಷ್ಟು ಪೋರ್ಷನ್ ಏನಿದೆಯಲ್ಲ, ಆಡಿಯೋ ರೆಕಾರ್ಡ್ ಮಾಡುವಾಗ ಒಂದು 10 ಸೆಕೆಂಡ್ ನೀವು ಏನು ಹೇಳ್ದೇನೆ ಸುಮ್ಮನಾಗಿರಬೇಕು. ಸೊ ಅದೇ ಇಷ್ಟು ಕ್ಲಿಪ್ ನಾನು ಏನು ಹೇಳ್ದೇನೆ ಸುಮ್ಮನಾಗಿದ್ದೆ. ಸೊ ಇದನ್ನು ನಾನೇನು ಮಾಡ್ತೀನಿ, ಇಷ್ಟು ಸೆಲೆಕ್ಟ್ ಮಾಡ್ತೀನಿ. ಆಮೇಲೆ ಎಫೆಕ್ಟ್ ಅಂತ ಇದೆ ನೋಡಿ ಮೇಲೆ, ಅದರಲ್ಲಿ ಹೋಗಿ ಇಲ್ಲಿ ನಾಯ್ಸ್ ರಿಮೂವಲ್ ಅಂತ ಇದೆ, ನಾಯ್ಸ್ ರಿಮೂವಲ್ ಆ್ಯಂಡ್ ರಿಪೇರ್ ಅಂತ ಇದೆ. ಸೊ ಇದರಲ್ಲಿ ಮುಂದೆ ನೋಡಿ ನಾಯ್ಸ್ ರಿಡಕ್ಷನ್ ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಬರೀ ಏನು ಮಾಡಬೇಕು, ನೀವು ಗೆಟ್ ನಾಯ್ಸ್ ಪ್ರೊಫೈಲ್ ಅಂತ ಕ್ಲಿಕ್ ಮಾಡಬೇಕು. ಓಕೆ, ಅದಷ್ಟು ಮಾಡಿದ ಬಳಿಕ ಇಲ್ಲಿ ನೋಡಿ, ಇಲ್ಲಿ ಖಾಲಿ ಇರೋ ಜಾಗನಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಇದೆಲ್ಲವೂ ಸೆಲೆಕ್ಟ್ ಆಗಿಬಿಡುತ್ತೆ. ಇಲ್ಲಿ ನೋಡಿ ಕಲರ್ ಚೇಂಜ್ ಆಗುತ್ತೆ. ಸೊ ಈ ರೀತಿ ಸೆಲೆಕ್ಟ್ ಆಗುತ್ತೆ. ಸೆಲೆಕ್ಟ್ ಆದ ತಕ್ಷಣ ಮತ್ತೆ ನೀವು ಎಫೆಕ್ಟ್ ಮೇಲೆ ಹೋಗಿ, ಆಮೇಲೆ ಇಲ್ಲಿ ನಾಯ್ಸ್ ರಿಮೂವಲ್ ಆ್ಯಂಡ್ ರಿಪೇರ್ ಅಂತ ಇದೆ, ನಾಯ್ಸ್ ರಿಡಕ್ಷನ್ ಮೇಲೆ ಕ್ಲಿಕ್ ಮಾಡಿ, ಆಮೇಲೆ ಓಕೆ ಕ್ಲಿಕ್ ಮಾಡಿ. ಸೊ ಇದರಲ್ಲಿರೋ ನಾಯ್ಸ್ ಕಂಪ್ಲೀಟ್ಲಿ ರಿಮೂವ್ ಆಗುತ್ತೆ. ಬೇಕಾದರೆ ನೀವು ಇನ್ನೊಂದು ಸಾರಿನೂ ಮಾಡ್ಬೋದು, ಬಟ್ ಸ್ವಲ್ಪ ಸೌಂಡಲ್ಲಿ ವೇರಿಯೇಷನ್ ಆಗುತ್ತೆ, ಅದಕ್ಕೆ ಒಂದು ಸಾರಿ ಮಾಡಿ. ಇಲ್ಲ ನಾಯ್ಸ್ ಜಾಸ್ತಿ ಇದ್ದರೆ ನೀವು ಮಾಡ್ಬೋದು ಸ್ನೇಹಿತರೆ. ನನ್ನ ಹತ್ರ ಇಲ್ಲಿ ಜಾಸ್ತಿ ನಾಯ್ಸ್ ಇಲ್ಲ, ಅದಕ್ಕೆ ನಾನು ಒಂದು ಸಾರಿ ಮಾಡಿದೆ. ಓಕೆ, ಈಗ ಮತ್ತೆ ಏನು ಮಾಡೋಣ, ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನೋಡಿ ವಾಲ್ಯೂಮ್ ಆ್ಯಂಡ್ ಕಂಪ್ರೆಷನ್ ಇದೆಯಲ್ಲ, ಕಂಪ್ರೆಷನ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡಿ ಆಂಪ್ಲಿಫೈ ಅಂತ ಇದೆ. ಸೊ ಇದನ್ನು ಕ್ಲಿಕ್ ಮಾಡಿ. ನೀವು ಕ್ಲಿಕ್ ಮಾಡಿ ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಮಾಡಬೇಕು, ಜಾಸ್ತಿ ಮಾಡಿ. ನಿಮಗೆ ಒಂದು ಸಾರಿ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಮಾಡಬೇಕು ಅನ್ನೋದು. ನಾನಿಲ್ಲಿ 4.5 ಹಾಕಿದ್ದೀನಿ, ಆಮೇಲೆ ಅಪ್ಲೈ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನೋಡಿ, ಇದು ಸ್ಟಿಚ್ ಆಯಿತು, ಅಂದರೆ ಸೌಂಡ್ ಜಾಸ್ತಿ ಬರುತ್ತೆ. ಆಡಿಯೋ ಸೌಂಡ್ ಏನಿದೆಯಲ್ಲ ಅದು ಜಾಸ್ತಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟು ಮಾಡಿದ ನಂತರ ಎಫೆಕ್ಟ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ನೋಡಿ EQ ಆ್ಯಂಡ್ ಫಿಲ್ಟರ್ಸ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ಇಲ್ಲಿ ಬಾಸ್ ಆ್ಯಂಡ್ ಟ್ರೆಬಲ್ ಅಂತ ಇದೆ. ಇಲ್ಲಿ ನೀವು ಏನು ಮಾಡಬೇಕು ಸ್ನೇಹಿತರೆ, ಬಾಸ್ DB ಇದೆಯಲ್ಲ, ಇದು 6.0 ಇಡಬೇಕು. ಆಮೇಲೆ ಟ್ರೆಬಲ್ ಅದೆಯಲ್ಲ, ಅದು -10 ಇದೆ. ಸೊ ಇಲ್ಲಿ ಏನು ಮಾಡಬೇಕು, ನೀವು ಅಪ್ಲೈ ಮಾಡಬೇಕು. ಇಲ್ಲಿ ನೋಡಿ ಮತ್ತೆ ಆಡಿಯೋದು ಸ್ವಿಚ್ ಆಯಿತು. ಸೊ ಆಮೇಲೆ ಮತ್ತೆ ಎಫೆಕ್ಟ್ ಮೇಲೆ ಬನ್ನಿ ಸ್ನೇಹಿತರೆ. ಆಮೇಲೆ ಇಲ್ಲಿ ಇಕೋ ಹಾಕಬೇಕು ಅಂದರೂ ಕೂಡ ನೀವು ಇದರಲ್ಲಿ ಇಕೋ ಹಾಕ್ಬೋದು. ಹೇಗೆ ಇಲ್ಲಿ ನಾನು ತೋರಿಸ್ತೀನಿ ನಿಮಗೆ ನೋಡಿ. ಇಲ್ಲಿ ಡಿಲೇ ಆ್ಯಂಡ್ ರಿವರ್ಬ್ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ
ಮೌಸ್ ಇದ್ರ ಮೇಲೆ ತಂದ ತಕ್ಷಣ ಇಲ್ಲಿ ಬೇರೆ ಒಂದು ಸಣ್ಣ ಪಾಪಪ್ ಓಪನ್ ಆಗುತ್ತೆ. ಇದ್ರ ಮೇಲೆ ಈಕೋ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ ಸ್ನೇಹಿತರೆ 0.2 ನಾನು ಹಾಕಿದ್ದೀನಿ. ಮೊದಲು ನಾನು ಇಲ್ಲಿ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಇದನ್ನು ನಾನು ಮೊದಲು ಪ್ಲೇ ಮಾಡ್ತೀನಿ ನೋಡಿ. ಯಾವುದೇ ಈಕೋ ಇದರಲ್ಲಿಲ್ಲ. ಲೈವ್ ಕನ್ನಡ ಟಿವಿ, ಪ್ರತಿಯೊಂದು ಮಾಹಿತಿ ನಿಮ್ಮ ಅಂಗೈಯಲ್ಲಿ. ಸೊ ಇಲ್ಲಿ ಸ್ನೇಹಿತರೆ ನಾನು ಬಾಸ್ ಹಾಕಿದ್ದೀನಿ ಇದರಲ್ಲಿ. ಸೊ ಮೊದಲೇ ಕ್ಲಿಪ್ ಅಂತೂ ನೀವು ನೋಡಿದ್ದೀರಾ, ಅದರಲ್ಲಿ ಎಡಿಟ್ ಮಾಡಿದ ಕೂಡಲೇ ಈ ರೀತಿ ಬಂತು. ಆದರೆ ಇದರಲ್ಲಿ ನಾನು ಈಕೋ ಸೇರಿಸಬೇಕಾಗಿದೆ, ಈಕೋ ಸೇರಿಸಬೇಕು. ಸೊ ಈಕೋ ಸೇರಿಸಬೇಕಾದ್ರೆ ಡಿಲೇ ಆ್ಯಂಡ್ ರಿವರ್ಬ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಈಕೋದ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡಿ, ಮೊದಲು ಏನು ಮಾಡ್ಬೇಕು ಸ್ನೇಹಿತರೆ, ಇಲ್ಲಿ ಕ್ಲಿಕ್ ಮಾಡಬೇಕು. ಈ ಜಾಗನಲ್ಲಿ ಕ್ಲಿಕ್ ಮಾಡಿ ಫುಲ್ ಸೆಲೆಕ್ಟ್ ಆಗುತ್ತೆ. ಆಮೇಲೆ ಎಫೆಕ್ಟ್ ಮೇಲೆ ಹೋಗಿ ಡಿಲೇ ಆ್ಯಂಡ್ ರಿವರ್ಬ್ ಇದೆ, ಅದರ ಮೇಲೆ ಕ್ಲಿಕ್ ಮೌಸ್ ಐದು ಕೂಡಲೇ ತಂದು ಕೂಡಲೇ ಇಲ್ಲಿ ಈಕೋದು ಒಂದು ಆಪ್ಷನ್ ಬರುತ್ತೆ. ಸೊ ಇಲ್ಲಿ ನೋಡಿ 0.2 ಅಂತ ಇದೆ, ಇದ್ರ ಮೇಲೆ ಅಪ್ಲೈ ಮಾಡಿ. ಈಗ ಇದರಲ್ಲಿ ಈಕೋ ಸೇರಿಬಿಟ್ಟಿದೆ. ಸೊ ಇಲ್ಲಿ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಲೈವ್ ಕನ್ನಡ ಟಿವಿ, ಪ್ರತಿಯೊಂದು ಮಾಹಿತಿ ನಿಮ್ಮ ಅಂಗೈಯಲ್ಲಿ. ಸೊ ಈ ರೀತಿ ನೀವು ನಿಮ್ಮ ಆಡಿಯೋ ಕ್ವಾಲಿಟಿನ ಇಂಪ್ರೂವ್ ಮಾಡ್ಬೋದು. ನಾಯ್ಸ್ ಕೂಡ ತೆಗಿಬೋದು, ಹಾಗೆ ಆಂಪ್ಲಿಫೈ ಮಾಡ್ಬೋದು, ಜೊತೆಗೆ ಈಕೋ ಸೇರಿಸ್ಬೋದು. ಸೊ ಇದೆಲ್ಲ ಈ ಆಡಾಸಿಟಿ ಸಾಫ್ಟ್ವೇರ್ನಲ್ಲಿ ನೀವು ಮಾಡ್ಬೋದು ಸ್ನೇಹಿತರೆ. ತುಂಬ ಒಳ್ಳೆ ಸಾಫ್ಟ್ವೇರ್ ಇದೆ. ನೀವೇನಾದರೂ ಮೋಟಿವೇಶನ್ ಚಾನಲ್ ಮಾಡ್ತಿದ್ರೆ ಇದು ಬಹಳ ನಿಮಗೆ ಹೆಲ್ಪ್ ಮಾಡುತ್ತೆ ಸ್ನೇಹಿತರೆ. ಸೊ ಇದೊಂದು ಒಳ್ಳೆ ಸಾಫ್ಟ್ವೇರ್ ಆಗಿದೆ, ಇದು ಫ್ರೀ ಆಗಿದೆ. ನೀವು ಗೂಗಲ್ನಲ್ಲಿ ಸರ್ಚ್ ಮಾಡಿದರೆ ಇದನ್ನು ತೊಗೋಬೋದು ಸ್ನೇಹಿತರೆ. ಸೊ ಇದೊಂದು ಒಳ್ಳೆ ಸಾಫ್ಟ್ವೇರ್ ಇತ್ತು, ಇದರ ಬಗ್ಗೆ ನಾನು ಮಾಹಿತಿ ಕೊಟ್ಟಿದ್ದೀನಿ. ನಿಮಗೇನಾದರೂ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ನೀವು ಹೇಳ್ಬೋದು. ನಾನು ಆದಷ್ಟು ಬೇಗ ಒಂದು ಒಳ್ಳೆ ಡೆಡಿಕೇಟೆಡ್ ವಿಡಿಯೋ ಮಾಡಿ ನಿಮಗೆ ಕೊಡ್ಬೋದು ಸ್ನೇಹಿತರೆ. ಅದಕ್ಕೆ ನೀವು ನನಗೆ ಕಮೆಂಟ್ ಮಾಡಿದರೆ ಮಾತ್ರ ನಾನು ಅದು ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಸ್ನೇಹಿತರೆ ವಿಡಿಯೋ ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿ ಆಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.